ಯೋಜನೆಗಳು ಸವಲತ್ತುಗಳು ಅನ್ನದಾತರಿಗೆ ಎಷ್ಟರ ಮಟ್ಟಿಗೆ ಸಿಗ್ತಾ ಇದೆ ಸೋ ಇಲ್ಲಿ ರೈತರು ಅನುಭವಿಸ್ತಾ ಇರುವಂತ ಸಂಕಷ್ಟಗಳು ಏನು ರೈತರು ಹಾಗೂ ಅಧಿಕಾರಿಗಳು ಮುಖಾಮುಖಿಯಾಗಿ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳುವಂತ ವೇದಿಕೆ ಹಾಲಪ್ಪ ಪ್ರತಿಷ್ಠಾನ ಸದ್ದಿಲ್ಲದೆ ಕಲ್ಪಿಸಿಕೊಡ್ತಾ ಇದೆ ರೈತರೊಂದಿಗೆ ನಾವು ಅನ್ನೋ ಕಾರ್ಯಕ್ರಮದ ಮುಖಾಂತರ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವಂತ ವಿನೂತನ ಈ ಕಾರ್ಯ ಹೇಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಕರ್ನಾಟಕ ಟಿವಿ ಎಕ್ಸಿಕ್ಯೂಟಿವ್ ಎಡಿಟರ್ ಯೋಗೇಶ್ ಚಿಟ್ಚಾಟ್ ನಡೆಸಿದ್ದಾರೆ ನೋಡಿ ಕಲ್ಪದನಾಡು ತುಮಕೂರಿನಲ್ಲಿ ಕಳೆದ ಕೆಲವಾರು ದಿನಗಳಿಂದ ಒಂದು ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯತಾ ಇದೆ ಅದು ರೈತರೊಂದಿಗೆ ನಾವು ಅನ್ನೋ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ಹಾಲಪ್ಪ ಅವರು ಅಂದ್ರೆ ಹಾಲಪ್ಪ ಪ್ರತಿಷ್ಠಾನದ ವತಿಯಿಂದ ಈ ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಕೊಂಡು ಬರ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ಏನಿರುತ್ತೆ ಯಾಕಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿಯನ್ನು ಅವರಿಂದ ನಾವು ಕೇಳ್ಕೊಂಡ್ರು ಅವರು ಈಗ ನಮ್ಮ ಜೊತೆ ಇದ್ದಾರೆ ಹಾಲಪ್ಪ ಅವರು ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ಈಗ ಈ ಒಂದು ಕಾರ್ಯಕ್ರಮ ಅಂದ್ರೆ ರೈತರೊಂದಿಗೆ ನಾವು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಇದು ಏನು ನಿಮ್ಮ ಕಾನ್ಸೆಪ್ಟ್ ಏನು ಸರ್ ಈ ಒಂದು ಈ ಕಾರ್ಯಕ್ರಮದಲ್ಲಿ ಗ್ರಾಮಾಂತರ ಪ್ರದೇಶದಿಂದ ಬಂದು ನಾನು ಸಹಿತ ಕೃಷಿಕ ಹೈನುಗಾರಿಕೆ ಆ ಪರಿಸರದಿಂದ ಈಗ ಬಂದಿರೋದರಿಂದ ಅವರ ಅನ್ನದಾತರ ಆ ನೋವು ಅವರ ಸಂಕಷ್ಟಗಳು ಅವರ ಸಮಸ್ಯೆಗಳು ಅರಿವಾಗಿರೋದರಿಂದ ನಾನು ಸ್ವಂತ ಅನುಭವಿಸೋದರಿಂದ ಅವ್ರಿಗೇನಾದರೂ ಒಂದು ಪ್ರಾಮಾಣಿಕವಾಗಿ ಒಂದು ಪ್ರಯತ್ನದ ಮೂಲಕ ಪರಿಹಾರಕ್ಕೆ ಒಂದು ಕಲ್ಪಿಸ್ಕೊಡ್ಬೇಕು ಅಂತ ಆ ನಿಟ್ಟಿನಲ್ಲಿ ರೈತರೊಂದಿಗೆ ನಾವುಗಳೆಲ್ಲರೂ ನಮ್ಮ ಅನ್ನದಾತರ ಜೊತೆ ಇದ್ದೀವಿ ಅಂತೇಳಿ ಒಂದು ಸ್ಪಷ್ಟವಾದಂಥ ಸಂದೇಶ ಕೊಡಬೇಕು ಅಂತೇಳಿ ಒಂದು ಪ್ರಯತ್ನನ ಮಾಡ್ತಾ ಇದ್ದೀವಿ ಸರ್ ಈ ಒಂದು ಕಾರ್ಯಕ್ರಮದಲ್ಲಿ ರೈತರು ಬರ್ತಾರೆ ರೈತರಿಗೆ ಕಾರ್ಯಕ್ರಮದ ಏನು ಲಾಭ ಆಗುತ್ತೆ ಅವರಿಗೆ ಪಿ ಡಿ ಓಗಳು ಇರ್ಬೋದು ಪಂಚಾಯತಿನಲ್ಲಿ ಅವರೇ ಒಂಥರ ಸುಪ್ರೀಂ ಬಾಸ್ಗಳು ಇದ್ದಂಗೆ ಅಲ್ಲಿ ಹಳ್ಳಿಗಳ ಕಡೆ ಆರ್ ಐಗಳಿರ್ಬೋದು ವಿ ಎಗಳಿರ್ಬೋದು ಹಾಗೆಯೇ ಬೇರೆ ಬೇರೆ ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳಿರ್ಬೋದು ಕೃಷಿ ತೋಟಗಾರಿಕೆ ಆಮೇಲೆ ಪಶುಸಂಗೋಪನಾ ಇಲಾಖೆ ಮೀನುಗಾರಿಕೆ ಹಿಂಗೆ ಆ ಇಲಾಖೆಗಳ ಅಧಿಕಾರಿಗಳು ಜನ ಕಷ್ಟಪಡ್ತಾರೆ ಅವ್ರ ಊರುಗಳಿಗೆ ದೂರದಿಂದ ಬಂದು ಅಲ್ಲಿ ದಿನಗಟ್ಟಲೆ ಕಾಯ್ದು ಅವ್ರ ಸಂದರ್ಶನ ಸಿಗದಂಗೆ ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿರ್ತಾರೆ ಅದನ್ನು ನೇರವಾಗಿ ಒಂದೇ ಅಂಗಳದಲ್ಲಿ ಅಧಿಕಾರಿಗಳಿರ್ತಾರೆ ಜೊತೆಗೆ ರೈತಾಪಿ ವರ್ಗ ಇರ್ತಾರೆ ಅವ್ರದ್ದೇನು ಸಣ್ಣ ಪುಟ್ಟ ಅವೆಲ್ಲವೂ ಅಂಥದನ್ನು ಅಲ್ಲೇ ಪರಿಹಾರ ಮಾಡೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದೀವಿ ಈಗಾಗಲೇ ಸರಿ ಈಗ ಇದು ನಿಮ್ಮದು ಎಷ್ಟನೇ ಕಾರ್ಯಕ್ರಮ ಇಲ್ಲಿವರೆಗೂ ರೈತರಿಗೆ ಯಾವೆಲ್ಲ ಸಮಸ್ಯೆಗಳು ಪರಿಹಾರ ಆಗಿದೆ ಜನ ನಿಮ್ಮ ಒಂದು ಕಾರ್ಯಕ್ರಮಕ್ಕೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅಂದರೆ ರೈತರು ಸಹಜವಾಗಿ ಹೆಚ್ಚಿನದಾಗಿ ನೀವು ರೈತರ ಬಗ್ಗೆ ಹೆಚ್ಚಿನ ಗಮನ ಇರೋದರಿಂದ ಯಾವ ರೀತಿಯಾಗಿ ರೈತರು ನಿಮಗೆ ಸಹಕಾರ ನೀಡ್ತಿದ್ದಾರೆ ಈಗಾಗಲೇ ತುಮಕೂರು ಜಿಲ್ಲಾದ್ಯಂತ 8 ತಾಲೂಕುಗಳಲ್ಲಿ 8 ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಆಯೋಜನೆ ಮಾಡಿ ಈಗ ಭಾನುವಾರ 24ನೇ ತಾರೀಕು ಸಂತೆ ಮೈದಾನ ಗೂಳೂರು ಹೋಬಳಿಯಲ್ಲಿ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ ಇದು 9ನೇ ಕಾರ್ಯಕ್ರಮ ಹಿಂದೆ ನಡೆದಂಥ 8 ನಮ್ಮ ಚಟುವಟಿಕೆಗಳು ಅತ್ಯಂತ ಯಶಸ್ವಿಯಾಗಿ ಒಳ್ಳೆ ಸ್ಪಂದನೆ ಸಿಕ್ತು ಹಾಗೆ ಅಧಿಕಾರಿಗಳಿಗೆ ಒಂದು ಚಾಟಿ ಅದು ಒಂದೊಂದು ಎಚ್ಚರಿಕೆ ಓ ನಮ್ಮನ್ನು ರೈತರು ಗ್ರಾಮಸ್ಥರು ಪ್ರಶ್ನೆ ಮಾಡ್ತಾರೆ ಇದು ನಾವು ಸುಮ್ಮನೆ ಫೈಲು ಕಡತಗಳು ಅಲ್ಲಿದೆ ಡಿ ಸಿ ಆಫೀಸು ತಹಸೀಲ್ದಾರ್ ಆಫೀಸು ಯಾರೂ ಕೇಳಲ್ಲ ಟೈಮ್ ಬೌಂಡ್ ನಿಗದಿ ವೇಳೆಯಲ್ಲಿ ಉತ್ತರ ಸಿಗಬೇಕು ಅದಕ್ಕೆ ಒಂದು ರಿಸಲ್ಟ್ ಫಲಿತಾಂಶ ಸಿಗಬೇಕು ಅಂತೇಳಿ ಅವ್ರಿಗೂ ಒಂದು ಎಚ್ಚರಿಕೆ ಆಗಿದೆ ಸರ್ ರೈತ ಸಹಜವಾಗಿ ಬಂದಾಗ ಕಾಮನ್ ಆಗಿ ಯಾವ ರೀತಿ ಸಮಸ್ಯೆ ಇಟ್ಕೊಂಡು ಬರ್ತಾರೆ ಈಗ ಸಾಕ 8 ತಾಲೂಕುಗಳಲ್ಲಿ ಮಾಡ್ಕೊಂಡು ಬಂದಿದ್ದೀರಿ 8 ತಾಲೂಕುಗಳಲ್ಲಿ ಪ್ರಮುಖವಾಗಿ ರೈತರು ಅಧಿಕಾರಿಗಳಿಂದ ಸರ್ಕಾರದಿಂದ ಏನನ್ನು ಜಾಸ್ತಿ ನಿರೀಕ್ಷೆ ಮಾಡ್ತಾರೆ ಅನಿಸುತ್ತೆ ಮುಖ್ಯವಾಗಿ ಅವ್ರಿಗೆ ಬೇಕಾಗಿದ್ದು ಲೋನು ಸೌಲಭ್ಯಗಳು ಸರ್ಕಾರದ್ದು ಅದರಲ್ಲಿ ಅದನ್ನು ಆ ಡಾಕ್ಯುಮೆಂಟೇಷನ್ನು ರೆಕಾರ್ಡ್ಸ್ಗಳು ಇದಕ್ಕೆ ಬ್ಯಾಂಕ್ ಅಧಿಕಾರಿಗಳು ಮೊದಲಿಗೆ ಸ್ಪಂದಿಸೋದಕ್ಕೆ ಹಿಂಜರಿತಾ ಇದ್ದರು ಈಗ ನಾವು ಅವ್ರಿಗೆ ಧೈರ್ಯ ಕೊಟ್ಟಿರೋದ್ರಿಂದ ಅವರು ಈಗ ನಮ್ಮ ಜೊತೆ ಒತ್ತಾಸೆಯಾಗಿ ನಿಂತ್ಕೊಳ್ತಿದ್ದಾರೆ ಅವ್ರಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಅವ್ರವೇನು ರೈತರ ರೆಕಾರ್ಡ್ಸ್ಗಳು ಅವೆಂತ ಅಂಥವೆಲ್ಲವನ್ನೂ ಹಾಗೆಯೇ ಅಲ್ಲೇ ಜೊತೆಗೇ ವಿಲೇಜ್ ಅಕೌಂಟೆಂಟ್ ಇರ್ತಾರೆ ಆಮೇಲೆ ರೆವಿನ್ಯೂ ಆಫೀಸರ್ ಇರೋದರಿಂದ ಅಲ್ಲೇ ತಕ್ಷಣ ಪರಿಹಾರಕ್ಕೆ ಒಂದು ಸೂಕ್ತವಾದಂಥ ವೇದಿಕೆಯನ್ನು ನಾವು ಕಲಿಸ್ಕೊಡೋ ನಿಟ್ಟಿನಲ್ಲಿ ಹೊರಟಿದ್ದೀವಿ ಈಗ ಅವರಿಗೆ ಮನೆಗಳದಿರ್ಬೋದು ಅಥವಾ ಪೌತಿ ಖಾತೆಗಳಿರ್ಬೋದು ಪಹಣಿದಿರ್ಬೋದು ಅಲ್ಲಿ ಪರಿಹಾರ ಸಿಕ್ಕರೆ ಅದಕ್ಕಿಂತ ಅವ್ರಿಗೆ ಸಂತೋಷ ಇನ್ನೇನೂ ಬೇಕಾಗಿಲ್ಲ ತುಂಬ ಅಲ್ಲಿ ಅಲ್ಲಿ ಇದರಲ್ಲಿ ಯಾವುದೇ ರಾಜಕೀಯ ಬೆರೆಸ್ದಂಗೆ ಗ್ರಾಮಸ್ಥರಿರ್ತಾರೆ ಇಲಾಖೆಯ ಅಧಿಕಾರಿ ವರ್ಗದವರು ಇರ್ತಾರೆ
ಆಮೇಲೆ ಮುಖ್ಯವಾಗಿ ಬ್ಯಾಂಕ್ ಅಧಿಕಾರಿಗಳು ಸಹಿತ ಇದರಲ್ಲಿ ಭಾಗವಹಿಸ್ತಿದ್ದಾರೆ. ನಮ್ಮ ನೋಡಲ್ ಬ್ಯಾಂಕ್ SBI-ನಿಂದ ಇದು ಒಂಥರ ನಮಗೆ ಇದು ಸಕ್ಸಸ್ಸೇ. ಇದು ಈ ಫಲಿತಾಂಶ ನಮಗೆ ಎಲ್ಲರಿಗೂ ಸಮಾಧಾನ ಕೊಟ್ಟಿದೆ. ಆಮೇಲೆ ಮುಖ್ಯವಾಗಿ ಜನಗಳಿಗೆ ಅವ್ರದ್ದು ಏನು ಅಂದ್ಕೊಂಡಿದ್ರು ಅದನ್ನು ಈಡೇರೋ ನಿಟ್ಟಿನಲ್ಲಿ ಈಗ ನಾವು ಸಾಕ್ತಾ ಇದ್ದೀವಿ. ಯಾಕೆಂದರೆ ರೈತರೊಂದಿಗೆ ನಾವು ಈ ಕಾರ್ಯಕ್ರಮ ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸಿದೆ. ಯಾಕೆಂದರೆ ರೈತರು ತಮ್ಮ ಸಂಕಷ್ಟಗಳನ್ನ ಹೇಳ್ಕೊಂಡು ಬರ್ತಾರೆ. ಅಂಥ ಸಂದರ್ಭದಲ್ಲಿ ಅಧಿಕಾರಿಗಳ ಜೊತೆ ಇರ್ತಾರೆ, ನೇರವಾಗಿ ಮುಕ್ತವಾಗಿ ಅಧಿಕಾರಿಗಳ ಜೊತೆ ಮಾತಾಡ್ತಾರೆ. ಇದರಿಂದಾಗಿ ಅಲ್ಲಿನಿಗೆ ಬಹುತೇಕ ರೈತರಿಗೆ ತಮ್ಮ ಸಮಸ್ಯೆಗಳು ಸ್ಥಳದಲ್ಲೇ ಪರಿಹಾರ ಆಗುತ್ತೆ. ಹಾಗಾಗಿ ಕಚೇರಿಯಲ್ಲಿ ತಪ್ಪುತ್ತೆ, ಮತ್ತು ಇದರಿಂದ ರೈತರಿಗೂ ಸಾಕಷ್ಟು ಅನುಕೂಲ ಆಗುತ್ತೆ ಅನ್ನೋದನ್ನು ಹಾಲಪ್ಪ ಅವರು ಹೇಳಿದ್ದಾರೆ. ಕ್ಯಾಮ್ರಾಮನ್ ಸೋಮಶೇಖರ್ ಅವರೊಂದಿಗೆ ಟಿ ಯೋಗೀಶ್, ನಮ್ಮ ಕರ್ನಾಟಕ TV, ತುಮಕೂರು.